ಇಂದು ದಿನಾಂಕ 6/10/21 ರಂದು ನಡೆದ ಮುಷ್ಕರದಲ್ಲಿ ದಾವಣಗೆರೆ ಜಿಲ್ಲೆಯ ಜನಗಿರಿ ತಾಲೂಕು ಸುಮಾರು 61 ಗ್ರಾಮ ಪಂಚಾಯತಿಗಳನ್ನು ಹೊಂದಿದ್ದು ಇಲ್ಲಿ ಕಂದಾಯ ಉಪ ವಿಭಾಗದ ಕಚೇರಿಗೆ ಉಪ ವಿಭಾಗಾಧಿಕಾರಿಗಳನ್ನು ಕನಿಷ್ಠ ವಾರಕ್ಕೆ 3 ದಿನವಾದರೂ ಕರ್ತವ್ಯ ನಿರ್ವಹಿಸಲು ನಿಯೋಜಿಸಬೇಕೆಂದು ತಾಲೂಕು ವಕೀಲರ ಸಂಘ ರೈತ ಸಂಘ ಮತ್ತು ವಿವಿಧ ಸಂಘ ಸಂಸ್ಥೆಗಳು ತಾಂತ್ರಿಕ ಮತ್ತು ಭೌತಿಕ ಅರ್ಹತೆಗಳಿರುವ ನಮ್ಮ ತಾಲೂಕಿಗೆ ಕಂದಾಯ ಉಪ ವಿಭಾಗಾಧಿಕಾರಿಗಳನ್ನು ನಿಯೋಜಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು ಚನ್ನಗಿರಿ ತಾಲೂಕಿನ ನಾಗರಿಕರ ಹಿತದೃಷ್ಟಿಯಿಂದ ಎಲ್ಲಾ ನಾಗರಿಕರ ಪರವಾಗಿ ಇಲ್ಲಿ ಬಂದಿರತಕ್ಕಂತ ನಮ್ಮ ಪತ್ರಕರ್ತರಿಗೂ ರೈತ ಸಂಘದ ಹಾಗೂ ವಿವಿಧ ಸಂಘಟನೆಗಳ ಹಾಗೂ ನಮ್ಮ ವಕೀಲರ ಸಂಘದ ಎಲ್ಲ ಸದಸ್ಯರುಗಳಿಗೂ ಸ್ವಾಗತವನ್ನು ಕೋರುತ್ತಾ ನಾವು ಈ ಹಿಂದೆ ವಕೀಲರ ಸಂಘದಿಂದ ನಮ್ಮ ಜೊತೆಗೂಡಿ ರೈತ ಸಂಘ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ಇತರ ವಿವಿಧ ಸಂಘಟನೆಗಳು ನಮಗೆ ಕೈಜೋಡಿಸಿ ತಾಲೂಕು ಉಪವಿಭಾಗಾಧಿಕಾರಿಗಳ ಕಚೇರಿಯಿಂದ ಹೊನ್ನಾಳಿ ಬಿಟ್ಟು ಚನ್ನಗಿರಿಗೆ ಕೊಡಬೇಕು ಅಂತೇಳಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ ಅದಕ್ಕೆ ಶಾಸಕರು ಹಾಗೂ ಈ ಸರ್ಕಾರ ಸ್ಪಂದನೆ ಮಾಡಿ ನಾವು ಇಲ್ಲಿಗೆ ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯವನ್ನು ಕೊಡ್ತೀವಿ ಅನ್ನೋ ಭರವಸೆ ಮೇಲೆ ನಾವು ಸತ್ಯಾಗ್ರಹವನ್ನು ಹಿಂಪಡೆದಿದ್ದು ಈಗ ನಿನ್ನೆ ನೋಡಿದಾಗ ಅದು ಹೊನ್ನಾಳಿಗೆ ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನು ನಿಯೋಜನೆ ಮಾಡಿದ್ದಾರೆ ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟದ ಮೂಲಕ ವಾರದಲ್ಲಿ ಕನಿಷ್ಠ 3 ದಿನನಾದರೂ ಇಲ್ಲಿ ಎ ಸಿ ಅವರ ಸಿಟ್ಟಿಂಗ್ ಕೊಡಬೇಕು ಅಂತೇಳಿ ಚನ್ನಗಿರಿ ನಾಗರಿಕರ ಹಿತದೃಷ್ಟಿಯಿಂದ ಚನ್ನಗಿರಿ ವಕೀಲರ ಸಂಘ ತಾಲೂಕು ಅಭಿವೃದ್ಧಿ ಸಮಿತಿ ಹಾಗೂ ರೈತ ಸಂಘ ವಿವಿಧ ಸಂಘಟನೆಗಳ ಜೊತೆಗೂಡಿ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಿಮ್ಮೆಲ್ಲರ ಪರವಾಗಿ ಕೊಡ್ತಾ ಇದ್ದೀವಿ ಆರ್ ಸಿ ಅವ್ರು ಬರ್ತಾರೆ ಅವ್ರ ಗಮನಕ್ಕೂ ತರಬೇಕು ಎಂಡ ಸರ್ ಬರೀ ಎಂಡ ತಗೊಂಬರ್ತಾರೆ.